ಹಾಯ್ ವಿವರ್ಸ್, ಎಲ್ರಿಗೂ ನಮಸ್ಕಾರ. ಈಗ ನಾವು ಒಂದು ಹೊಸ ಪ್ರಾಜೆಕ್ಟ್ ಹತ್ರ ಇದ್ದೀವಿ. ಈ ಬಿಲ್ಡಿಂಗ್ ಓನರ್ ಹೆಸರು ಮುತ್ತುರಾಜ್ ಅಂತ. ಈ ಸೈಟ್ ಡೈಮೆನ್ಷನ್ ಬಂದು 30-40. ಈ ಫೇಸಿಂಗ್ ಏನಿದೆ ಬಂದು ಈಸ್ಟ್ ಫೇಸಿಂಗ್ ರೋಡ್ ಇದೆ. ಸೊ ಗ್ರೌಂಡ್ ಫ್ಲೋರ್ ಅಲ್ಲಿ 2 BHK ಮನೆ, ಒಂದು ಕಾರ್ ಪಾರ್ಕಿಂಗು, ಬ್ಯಾಕ್ ಸೈಡ್ ಅಲ್ಲಿ ಯುಟಿಲಿಟಿ, ಎಕ್ಸ್ಟೀರಿಯರ್ ಸ್ಟೇರ್ ಕೇಸ್ ಪ್ರಾವಿಷನ್ ಮಾಡಿದೀವಿ. ಮೇಲ್ಗೆ ಟೆರೇಸ್ಗೆ ಹೋಗೋದಕ್ಕೆ ಅಲ್ಲಿ ಒಂದು ರೂಮು ಪ್ಲಸ್ ಅಟ್ಯಾಚ್ ಟಾಯ್ಲೆಟ್ ಇದೆ. ಒಂದು ಟೆರೇಸ್ ಏರಿಯಾ, ಸಿಟ್ಔಟ್ ಏರಿಯಾ ಮಾಡಿದೀವಿ ಮೇಲ್ಗಡೆ. ಸೊ ಬನ್ನಿ ಒಳಗಡೆ ಹೇಗಿದೆ ಅಂತ ನಾನು ತೋರಿಸ್ತೀನಿ. ಸೊ ದಿಸ್ ಇಸ್ ದಿ ಎಂಟ್ರಿ. ಸೊ ಇಲ್ಲಿ ಒಂದು ಕಾರ್ ಪಾರ್ಕ್ ಮಾಡ್ಬೋದು, ಒಂದು 16 feet ಇರೋ ಕಾರ್ನ ಪಾರ್ಕ್ ಮಾಡ್ಬೋದು ಇಲ್ಲಿ. ಅಂಡ್ ದೆನ್ ವಿ ಹ್ಯಾವ್ ಪ್ರೊವೈಡೆಡ್ ವಾಲ್ ಟೈಲ್ ಕ್ಲಾಡಿಂಗ್. ಅಂಡ್ ದೆನ್ ಇಲ್ಲಿ ನಾವೇನಿದೆ ಈ ಪ್ಯಾಸೇಜ್ ಬಿಟ್ಟಿದೀವಿ. ಸೊ ಫಾರ್ ದಿ ಗಾರ್ಡನಿಂಗ್ ಪರ್ಪಸ್ಗೋಸ್ಕರ ಪಾಟ್ಗಳನ್ನ ಇಲ್ಲಿ ಇಟ್ಕೊಳ್ಬಹುದು. ಸೊ ನೀವೇನು ಎಕ್ಸ್ಟೀರಿಯರ್ ನೋಡ್ತಾ ಇದ್ದೀರಾ ಫುಲ್ ಟೆಕ್ಸ್ಚರ್ ಬಬಲ್ ಪೇಂಟ್ ಆಗಿದೆ. ನೀವೇನು ನೋಡ್ತಾ ಇದ್ದೀರಾ ಅಲ್ಲಿ, ಸೊ ಟೆಕ್ಸ್ಚರ್ ಬಬಲ್ ಪೇಂಟ್ ಮೇಲೆ ಐವರಿ ಲೈಟ್ ಕಲರ್ ಎಕ್ಸ್ಟೀರಿಯರ್ ಪೇಂಟ್ ನ ಹೊಡೆದಿದ್ವಿ ಅಪೆಕ್ಸ್. ಮತ್ತೆ ಆ ಸೈಡ್ ಏನು ನೋಡ್ತಾ ಇದ್ದೀರಾ, ಸೊ ಅದು ಬಂದು ಟೈಲ್ಸ್. ಸೊ ಇದೆಲ್ಲ ಬಂದು ಸ್ಯಾಂಡಿ ಸ್ಟೋನ್ಸ್. ಅಂಡ್ ಈ ಕಾರ್ ಪಾರ್ಕಿಂಗ್ ನ ಹೈಲೈಟ್ ಮಾಡ್ಲಿಕ್ಕೋಸ್ಕರ ಫೈನ್ ಈ ಆರ್ಚ್ ಏನಿದೆ, ಈ ಆರ್ಚ್ ನ ಪ್ರಾವಿಷನ್ ಮಾಡಿದ್ವಿ. ಈ ಆರ್ಚ್ಗೆ ಟೈಲ್ ಕ್ಲಾಡಿಂಗ್ 4x2 ಟೈಲ್ಸ್ ಪ್ರಾವಿಷನ್ ಮಾಡಿದ್ವಿ. ಸೊ ಮತ್ತೆ ಇವರು MS ಡ್ರೀಮ್ ಹೋಮ್ ಅನ್ನೋದು, ಆಕ್ಚುಲಿ ಇವ್ರದ್ದು ಮುತ್ತುರಾಜ್ ಅವ್ರದ್ದು ಒಂದು ಕನಸಿನ ಮನೆ ಇದು. MS ಡ್ರೀಮ್ ಹೋಮ್ ಅಂತ ಅಂದ್ಬಿಟ್ಟು ಒಂದು ಟೈಟಾನಿಯಂ ಗೋಲ್ಡನ್ ಇದರಲ್ಲಿ ಇದು ಮಾಡಿದ್ವಿ. ಇದನ್ನ ಹೈಲೈಟ್ ಮಾಡೋದಕ್ಕೋಸ್ಕರ ವಿತ್ 3 ಸ್ಪಾಟ್ಲೈಟ್ ಇದೆ. ಸೊ ಅಂಡ್ ದೆನ್ ಮನೆ ಒಳಗಡೆ ಹೇಗಿದೆ ಅಂತ ಅಂದ್ಬಿಟ್ಟು ನಮ್ಮ ಕಸ್ಟಮರ್ ಮುತ್ತುರಾಜ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಎಕ್ಸ್ಪ್ಲೈನ್ ಮಾಡಿ ಮುತ್ತುರಾಜ್, ನಿಮ್ಮ ಮನೆ ಸರ್. ಇದು ಕಾರ್ ಪಾರ್ಕಿಂಗ್, ವೀಕ್ಷಕರಿಗೆ ನೀವೇ ತೋರಿಸ್ಬಿಡಿ. ಇದು ಕಾರ್ ಪಾರ್ಕಿಂಗ್. ಮತ್ತೆ ಹಂಗೆ ಹೋದ್ರೆ ಇದು ಪಾರ್ಕಿಂಗ್ ತರನೇ ವರಂಡಾ ಅಂತ ಬರುತ್ತೆ. ವರಂಡಾ ಅಂತ. ಮತ್ತೆ ಇದು ಇಲ್ಲಿ ಬಂದ್ಬಿಟ್ಟು ಮೇನ್ ಡೋರ್ ಎಂಟ್ರಿ ಇಲ್ಲಿ ತಗೊಳ್ತೀವಿ. ಮೇನ್ ಡೋರ್ ಎಂಟ್ರಿ ತೆಗೆದ ತಕ್ಷಣನೇ ದೇವ್ರ ಮನೆ ಸಿಗುತ್ತೆ. ಹೌದು, ದೇವ್ರ ಮನೆ ಸಿಗುತ್ತೆ ಎದುರುಗಡೆನೆ. ಮತ್ತೆ ಇದು ಕಿಚನ್, ಇದು ಫ್ರಿಡ್ಜ್ ಪಾಯಿಂಟ್. ಇನ್ನು ಫ್ರಿಡ್ಜ್ ತಂದಿಲ್ಲ, ಇದು ಫ್ರಿಡ್ಜ್ ಪಾಯಿಂಟ್. ಮತ್ತೆ ಇದು ಕಿಚನ್. ಓಕೆ, ಎಕ್ಸ್ಪ್ಲೈನ್ ಮಾಡಿ. ಇದು ಕಿಚನ್. ಮತ್ತೆ ಇದೊಂದು ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಇದು. ಈ ಕಿಚನ್ ಅಲ್ಲಿ ಏನಂತ ಅಂದ್ರೆ ಆಲ್ಮೋಸ್ಟ್ ಬಾಟಮ್ ಸ್ಟೋರೇಜ್ ನ ಯುಟಿಲೈಸ್ ಮಾಡಿದೀವಿ ಇಲ್ಲಿ. ಸೊ 3 ಡ್ರಾ ಇದೆ, ಎಲ್ಲಿ ಆಫ್ ಬರುತ್ತೆ ಅಲ್ಲಿ ಟಾಪ್ ಸ್ಟೋರೇಜ್ ಮತ್ತೆ ಲಾಫ್ಟ್ ಸ್ಟೋರೇಜ್ ನ ಪ್ರಾವಿಷನ್ ಮಾಡಿದ್ವಿ. ಮತ್ತೆ ಸಿಂಕ್ ಹತ್ರ ಒಂದು 2 ಟ್ಯಾಪ್ಸ್ ನ ಪ್ರಾವಿಷನ್ ಮಾಡಿದೀವಿ. ಒಂದು ಹಾಟ್ ಅಂಡ್ ಕೋಲ್ಡ್ ಅಂತ ಯುಟಿಲೈಸ್ ಮಾಡ್ಕೋಬಹುದು. ಅಕ್ವಾಗಾರ್ಡ್ ಕೂಡ ನಾವು ಇದು ಬಿಟ್ಟಿದ್ವಿ. ಸೊ ಇಲ್ಲಿ ಆಸ್ ಪರ್ ವಾಸ್ತು ಏನಾಯ್ತು ಅಂದ್ರೆ ಡೋರ್ಸ್ ಗಳೆಲ್ಲ ಸಮಸಂಖ್ಯೆ ಬರಬೇಕು ಅಂತ ಅಂದ್ಬಿಟ್ಟು ಈ ಡೋರ್ಸ್ ನ ಕಿಚನ್ ಗೋಸ್ಕರ ಪ್ರಾವಿಷನ್ ಮಾಡಿದ್ವಿ ಆಸ್ ಪರ್ ದಿ ವಾಸ್ತು. ಇದನ್ನ ಬೇಕಾದ್ರೆ ಬೇರೆ ಬಿಲ್ಡಿಂಗ್ ಗಳಲ್ಲಿ ಅವಾಯ್ಡ್ ಮಾಡ್ಕೊಳ್ಬಹುದು. ಅಂಡ್ ದಿಸ್ ಇಸ್ ದಿ ಮಾಸ್ಟರ್ ಬೆಡ್ರೂಮ್. ಇಲ್ಲಿ ವುಡ್ ವರ್ಕ್ ನೀವು ನೋಡಬಹುದು. ಮ್ಯಾಟ್ ಲ್ಯಾಮಿನೇಟ್, ವೈಟ್ ಲ್ಯಾಮಿನೇಟ್ ಯೂಸ್ ಮಾಡಿದ್ವಿ. ವೈಟ್ ಲ್ಯಾಮಿನೇಟ್ ಗೆ ಗ್ರೀನ್ ಹೈಲೈಷನ್ ಕೊಟ್ಕೊಂಡಿದ್ವಿ. ಹ್ಯಾಂಡಲ್ಸ್ ವಿತ್ ವಾರ್ಡ್ರೋಬ್ ಎಲ್ಲ ಲಾಕ್ಸ್ ಇದೆ. ಅಂಡ್ ಟಾಪ್ ಅಲ್ಲಿ ನೀವು ಏನ್ ನೋಡ್ತಾ ಇದ್ದೀರಾ, ಸೊ ಟಾಪ್ ಸ್ಟೋರೇಜ್. ಅಂಡ್ ದೆನ್ ದಿಸ್ ಇಸ್ ದಿ ಡ್ರೆಸ್ಸಿಂಗ್ ಏರಿಯಾ. ಬಾಟಮ್ ಅಲ್ಲಿ ಏನಂತ ಅಂದ್ರೆ ಒಂದು 2 ಡ್ರಾ ಇದೆ. ಅಂಡ್ ಜಸ್ಟ್ ಇಲ್ಲೂ ಕೂಡ ಡ್ರಾ ಇದೆ, ಸಿಟ್ಔಟ್ ಇದೆ. ಅಂದ್ರೆ ಡ್ರೆಸ್ಸಿಂಗ್ ಮಾಡ್ಕೊಳ್ಬೇಕಾದ್ರೆ ಕುತ್ಕೊಂಡು ಡ್ರೆಸ್ ಮಾಡ್ಕೊಳ್ಬಹುದು. ಅಂಡ್ ದೆನ್ ಡೆಪ್ತ್ ಜಾಸ್ತಿ ತಗೊಂಡಿದೀವಿ. ಸೊ ಮ್ಯಾಕ್ಸಿಮಮ್ ನಂಬರ್ ಆಫ್ ಐಟಮ್ಸ್ ಗಳನ್ನ ಇಲ್ಲಿ ಸ್ಟೋರ್ ಇಟ್ಕೊಳ್ಬಹುದು. ಅಂಡ್ ದೆನ್ ಸೊ ವಿ ಆರ್ ಗೋಯಿಂಗ್ ಟು ದಿ ಲಿವಿಂಗ್ ಹಾಲ್ ನಾವು. ಸೊ ಇದು ಕಾಮನ್ ಡೈನಿಂಗ್ ಏರಿಯಾ. ಇಲ್ಲಿ ಕಿಚನ್ ಏನ್ ನೋಡಿದ್ರಿ, ಇದು ಡೈನಿಂಗ್ ಅಂತ ಯುಟಿಲೈಸ್ ಮಾಡ್ಕೋಬಹುದು. ಈ ಲಿವಿಂಗ್ ನ ನೀವು ನೋಡ್ತಾ ಇದ್ರೆ ಡೋರ್ ಎಂಟ್ರಿ ಆಗಿದ ತಕ್ಷಣ ನಿಮ್ಗೆ ಈ ಸೈಡು ಲಿವಿಂಗ್ ಬರುತ್ತೆ. ಸೊ ಲೆಫ್ಟ್ ಸೈಡು ನಿಮ್ಗೆ ಡೈನಿಂಗ್ ಏರಿಯಾ ಬರುತ್ತೆ. ಸೊ ದಟ್ ಡೈನಿಂಗ್ ಏರಿಯಾ ಸಪ್ರೇಟ್ ಇರುತ್ತೆ, ಲಿವಿಂಗ್ ಸಪ್ರೇಟ್ ಇರುತ್ತೆ. ಅಂಡ್ ದೆನ್ ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಪೂಜಾ ಮನೆ. ಆಕ್ಚುಲಿ ಇವ್ರ ಮನೇಲಿ ಸ್ಟಾರ್ಟಿಂಗ್ ಅಲ್ಲಿ ಏನಂತ ಅಂದ್ರೆ ಪೂಜಾ ಮನೆ ಬೇರೆ ಕಡೆ ಡಿಸ್ಲೊಕೇಟ್ ಆಗಿತ್ತು. ಸೊ ನಾವು ಇಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಈ ಪೂಜಾ ಮನೆ ಮಾಡಿದ್ವಿ. ಸೊ ವೈಟ್ ಕಲರ್ ಟೈಲ್ಸ್ ಹಾಕಿದ್ವಿ. ಮತ್ತೆ ಇದೆಲ್ಲ ನೀವೇನ್ ನೋಡ್ತಾ ಇದ್ದೀರಾ, ಸಿ ದಿಸ್ ಇಸ್ ದಿ ನಾಟ್ ವುಡ್. ಸೊ ಇದು ವುಡ್ ಟೆಕ್ಸ್ಚರ್ ಇರೋ ಪೇಂಟ್ ಮಾಡಿರೋದು ಅದನ್ನ. ಸೊ ಅದು ಗೋಡೆ ಕಟ್ಟಿ ಪ್ಲಾಸ್ಟಿಂಗ್ ಮಾಡಿ ಅದಕ್ಕೆ ಪಟ್ಟಿ ಮಾಡಿ, ಸೊ ವುಡ್ ಗ್ರೈನ್ಸ್ ನ ಪೇಂಟ್ ಅಲ್ಲಿ ನಾವು ಮಾಡಿರೋದು. ಅದು ಸ್ಟೆಪ್ ಬೈ ಸ್ಟೆಪ್ ಇದೆ. ಸೊ ಇಟ್ ಎನ್ಹಾನ್ಸ್ ದಿ ಅಂದ್ರೆ ಪೂಜಾ ಗೋಪುರ ತರ ಕಾಣುತ್ತೆ ಇದು ಪೂಜಾ ಮನೆಯದು. ಮತ್ತೆ ಇದೇನ್ ಲಿವಿಂಗ್ ಹಾಲ್ ನೀವು ನೋಡ್ತಾ ಇದ್ದೀರಾ, ಟೈಲ್ಸ್ ಎಲ್ಲ ಸೊ 5 ಅಡಿಗೆ 2.5 ಅಡಿ ಇರೋ ಬೀಚ್ ಟೈಲ್ಸ್ ನ ಯೂಸ್ ಮಾಡಿದ್ವಿ. ಇಟ್ ಇಸ್ ಲುಕ್ಸ್ ಲೈಕ್ ಒಂಥರ ಮಾರ್ಬಲ್ ತರ ಕಾಣುತ್ತೆ, ಪಾಲಿಶ್ ಆಗಿರೋ ಮಾರ್ಬಲ್ ತರ. ಅಂಡ್ ಲಿವಿಂಗ್ ಹಾಲ್ಗೆ 2 ವಿಂಡೋನ ಪ್ರಾವಿಷನ್ ಮಾಡಿದ್ವಿ, ವುಡನ್ ವಿಂಡೋ. ಅಂಡ್ ದಿಸ್ ಇಸ್ ದಿ ಟಿವಿ ಯೂನಿಟ್. ಸೊ ಈ ವಿಂಡೋನು ಕೂಡ ಸೈಜ್ ಎಲ್ಲ ಜಾಸ್ತಿ ಇದೆ. ಸೊ 6 ಅಡಿ ವಿಂಡೋ ಲಿವಿಂಗ್ ಹಾಲ್ ಪ್ರಾವಿಷನ್ ಮಾಡಿದ್ವಿ. ಅಂಡ್ ಇಲ್ಲೂ ಕೂಡ ಸೊ ವಿಂಡೋ ಆಲ್ಮೋಸ್ಟ್ ಸೊ ಇದೆ. ಅಂಡ್ ದೆನ್ ಟಿವಿ ಯೂನಿಟ್ ಇಲ್ಲಿ ಪ್ರಾವಿಷನ್ ಮಾಡಿದ್ವಿ. ಸೊ ಇದು L ಟೈಪ್ ಸೋಫಾ ಹಾಕೋಬಹುದು.
ಸೊ ನಾನು ಮುತ್ತುರಾಜ್ ಸರ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೇನಂತ ಅಂದ್ರೆ, ಸೊ ಲಿವಿಂಗ್ ಸ್ಪೇಸ್ ಡಿಫ್ರೆಂಟ್ ಇರಬೇಕು, ಡೈನಿಂಗ್ ಸ್ಪೇಸ್ ಡಿಫ್ರೆಂಟ್ ಆಗಿರ್ಬೇಕು, ಈ ತರ ಮಾಡ್ಕೊಳ್ಳಿ ಚೆನ್ನಾಗಿ ಬರುತ್ತೆ ಅಂತ. ಮತ್ತೆ ಇವರು ಏನಂದ್ರೆ ನಾವ್ ಹೇಳಿರೋ ಇನ್ಪುಟ್ ಎಲ್ಲ ತಗೊಂಡ್ರು, ಇಲ್ಲ ಸರ್ ಮನೆ ಚೆನ್ನಾಗಿ ಬರ್ಬೇಕು, ನೀವೇನ್ ಹೇಳ್ತೀರಾ ಹೇಳಿ ಅಂತ. ಈ ಲಿವಿಂಗ್ ಬಗ್ಗೆ ಮೊದ್ಲಿದ್ದಕ್ಕೂ ಇವಾಗಿದ್ದಕ್ಕೂ ಹೆಂಗ್ ಅನ್ಸ್ತಾ ಇದೆ ಸರ್? ಸರ್ ಮೊದ್ಲಿದ್ದು ಇಲ್ಲಿ ನಾವು ಡೈನಿಂಗ್ ಇದಾಕ್ಬಿಟ್ರೆ ಸೋಫಾ ಹಾಕ್ಬಿಟ್ರೆ ಅಲ್ಲಿ ಟಿವಿ ಯೂನಿಟ್ ಮಾಡೋಣ ಅಂತಿದ್ದು. ಇಲ್ಲಿಂದ ಅಲ್ಲಿ ನೋಡ್ರೆ ಡಿಸ್ಕಷನ್ ಜಾಸ್ತಿ ಆಗೋಗುತ್ತೆ. ಈ ತರ ಸೋಫಾ ಸೆಟ್ ಎಲ್ ಸೇಪ್ ಬಂದ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಸಾರ ಇದು ಪ್ಲಾನ್ ಮಾಡಿ ಈ ತರ ನೀಟಾಗಿ ಬರುತ್ತೆ. ಅವ್ರ ಸ್ವಂತ ಬಿಲ್ಡಿಂಗ್ ಯಾವ ರೀತಿ ಪ್ಲಾನ್ ಹಾಕೊಂಡಿದಾರೋ ಸೇಮ್ ಪ್ಲಾನ್ ನಮ್ಗೆ ಹಾಕೊಟ್ಟಾರ ಸರ್. ಸೊ ಇಲ್ಲಿ ಎಲ್ ಟೈಪ್ ಅಲ್ಲಿ ಸೋಫಾ ಹಾಕೋಬಹುದು, ದೆನ್ ಟಿವಿ ಯೂನಿಟ್, ಟಿವಿನೂ ನೋಡಬಹುದು. ಟಿವಿ ಯೂನಿಟ್ ಅಲ್ಲಿ ಬಾಟಮ್ ಸ್ಟೋರೇಜ್ ಬರುತ್ತೆ, ಇಲ್ಲಿ ಮೆಡಲ್ಸ್ ಗಳು ಫೋಟೋಗಳು ಇಡೋದಕ್ಕೆ ಸೊ ಶೆಲ್ಫ್ ಗಳು ಬರುತ್ತೆ. ಸೊ ಟಾಪ್ ಕ್ಯಾಬಿನೆಟ್, ಬಾಟಮ್ ಕ್ಯಾಬಿನೆಟ್ ಅಂಡ್ ಶೆಲ್ಫ್. ಸೊ ದೆನ್ ವಿ ಆರ್ ಗೋಯಿಂಗ್ ಟು ದಿ ಬೆಡ್ರೂಮ್, ಅನದರ್ ಬೆಡ್ರೂಮ್. ಸೊ ಇಲ್ಲಿ ನೀವು ನೋಡಬಹುದು. ಸೊ ಇದು ಕೂಡ ಸ್ಪೇಸಿಯಸ್ ಆಗಿರೋ ಬೆಡ್ರೂಮ್. ಒಂದು 12 ಅಡಿಗೆ ಆಲ್ಮೋಸ್ಟ್ ಒಂದು 12 ಅಡಿ ಇದೆ. ಸೊ ಇಲ್ಲಿ ವಾರ್ಡ್ರೋಬ್ ಬರುತ್ತೆ. ವಾರ್ಡ್ರೋಬ್ ಅಲ್ಲಿ 2 ಕಲರ್ ಕಾಂಬಿನೇಷನ್ ಯೂಸ್ ಮಾಡಿದ್ವಿ. ಒಂದು ವುಡ್ ಕಲರ್ ಕಾಂಬಿನೇಷನ್, ಇನ್ನೊಂದು ಲೈಟ್ ಗ್ರೈನ್ಸ್ ವುಡ್ ಕಲರ್ ಕಾಂಬಿನೇಷನ್. ಸೊ ಇದು ಒಂದು ಲಾಫ್ಟ್ ಸ್ಟೋರೇಜ್ ಇದೆ, ಬಾಟಮ್ ನಮಗೆ ವಾರ್ಡ್ರೋಬ್ ಇದೆ. ಸೊ ಈ ಡೋರ್ಸ್ ಗಳೆಲ್ಲ ಬಂದು ಲ್ಯಾಮಿನೇಟೆಡ್ ಡೋರ್ಗಳನ್ನ ಯುಟಿಲೈಸ್ ಮಾಡಿದೀವಿ, ನೀವು ಇಲ್ಲಿ ನೋಡ್ಬೋದು. ಸೊ ಇದು ಒಂದು ಗ್ರೋಯಿಂಗ್ ಒಳಗಡೆ ಸೊ ವಾಟರ್ ಪೈಂಟ್ ಇದೆ. ಸೊ ಇದಕ್ಕೆಲ್ಲ ಬ್ಯಾಕ್ ಸೈಡ್ ಎಲ್ಲ ಒಂದು ಟವರ್ ಬೋಲ್ಟ್ ಹ್ಯಾಂಡಲ್ ಇಲ್ಲಿ ಬಂದ್ರೆ ಕಾಮನ್. ನಾನು ಬಾತ್ರೂಮ್ ಏನ್ ಹೇಳಿದೆ, ಈ ಬಾತ್ರೂಮೇ ಸಪರೇಟ್ ಆಗಿದೆ. ಸೊ ಲಿವಿಂಗ್ ವಾಲ್ ಅಲ್ಲಿ ಕುತ್ಕೊಂಡಾಗ ಈ ಬಾತ್ರೂಮ್ ವಿಸಿಬಲ್ ಆಗಲ್ಲ. ಇದೊಂದು ಯುಟಿಲಿಟೀಸ್ ಪ್ಲೇಸ್ ತರ ಹ್ಯಾಂಡ್ ವಾಶ್ ಯುಟಿಲೈಸ್ ಆಗುತ್ತೆ. ಇಲ್ಲೇನ್ ನೋಡ್ತಾ ಇದೆ, ದಿಸ್ ಇಸ್ ದಿ ಬಾತ್ರೂಮ್. ಸೊ ಅಂಡ್ ದೆನ್ ಜಸ್ಟ್ ಪ್ಲಾನ್ ಮಾಡ್ಕೊಳ್ಳಿ. ದಿಸ್ ಇಸ್ ದಿ ಬಾತ್ರೂಮ್. ಒಂದು 7 ಅಡಿವರೆಗೂ ಏನಾಗಿದೆ ಇದು ಹಾಕಿದ್ವಿ. ಮೇಲ್ಗಡೆ ಗೀಸರ್ ಪಾಯಿಂಟ್, ವಾಲ್ ಮಿಕ್ಸರ್, ಶವರ್ ಎಲ್ಲ ಪ್ರಾವಿಷನ್ ಅಲ್ಲಾಗಿದೆ. ಅಂಡ್ ದೆನ್ ವಿವರ್ಸ್, ಸೊ ಇವಾಗ ಇದೇನು ನೋಡ್ತಾ ಇದ್ದೀರಾ, ದಿಸ್ ಇಸ್ 2 BHK ಹೋಮ್ ಪ್ಲಾನ್. ಅಂದ್ರೆ 2 ಬೆಡ್ರೂಮ್ ಇದೆ, ಒಂದು ಟಾಯ್ಲೆಟ್ ಇದೆ, ಒಂದು ಕಿಚನ್ ಇದೆ, ಪೂಜಾ ಮನೆ ಇದೆ, ಡೈನಿಂಗ್ ಇದೆ, ಲಿವಿಂಗ್ ಇದೆ. ಅಂಡ್ ದೆನ್ ಇಲ್ಲಿ ಯುಟಿಲಿಟಿ ಸ್ಪೇಸ್ ಅಂತ ಅಂದ್ಬಿಟ್ಟು ಒಂದು ಬ್ಯಾಕ್ ಸೈಡ್ ಮಾಡಿದ್ವಿ. ಸೊ ಇದು ಮೇನ್ ಡೋರ್ ಇಂದ ಈಚೆ ಬಂದಾಗ ಇದೊಂದು 5 ಅಡಿ ಪ್ಯಾಸೇಜ್ ಸಿಗುತ್ತೆ ನಮಗೆ. ಈ 5 ಅಡಿ ಪ್ಯಾಸೇಜ್ ಇಂದ ಸ್ವಲ್ಪ ಹಿಂದೆ ಹೋದಾಗ ಸೊ ಯು ಕ್ಯಾನ್ ಸಿ ಹಿಯರ್ ಎಸ್, ದಿಸ್ ಇಸ್ ಸಮ್ ಟ್ಯಾಂಕ್. ಒಂದು 8,000 ಲೀಟರ್ ಕೆಪಾಸಿಟಿ ಇರೋ ತರ ಸಮ್ ಟ್ಯಾಂಕ್ ಪ್ರಾವಿಷನ್ ಆಗಿದೆ. ಇಲ್ಲಿ 3 ಟ್ಯಾಪ್ಗಳನ್ನ ಕೊಟ್ಟಿದ್ದೀವಿ. ಈ 3 ಟ್ಯಾಪ್ ಕೊಟ್ಟಿರೋ ಉದ್ದೇಶ ಏನಂತ ಅಂದ್ರೆ, ಒಂದು ವಾಟರ್ ಕಾವೇರಿ ನೀರು ಒಂದು ಬರುತ್ತೆ. ಸೊ ಮೇಲ್ಗಡೆ ಸಬ್ಮರ್ಸಿಬಲ್ ಒಂದು ಬರುತ್ತೆ. ಸೊ ಇನ್ನೊಂದು ಬೋರ್ವೆಲ್ ಒಂದು ಪಾಯಿಂಟ್ ಬರುತ್ತೆ. ಸೊ ಇನ್ನು ಬ್ಯಾಕ್ ಸೈಡ್ ಅಲ್ಲೂ ಕೂಡ ಒಂದು ಜನರಲ್ ಟಾಯ್ಲೆಟ್ ಲ್ಯಾಂಡಿಂಗ್ ಕೆಳಗೆ ಪ್ರಾವಿಷನ್ ಆಗಿದೆ. ಅಂಡ್ ದೆನ್ ದಿಸ್ ಇಸ್ ಕಂಪ್ಲೀಟ್ಲಿ ಕವರ್ಡ್ ಅಪ್ ವಿತ್ ದಿ ಸೇಫ್ಟಿ ಗ್ರಿಲ್. ಸ್ವಲ್ಪ ಸೆಕ್ಯೂರಿಟಿ ಇಶ್ಯೂಸ್ ಏನೂ ಇರೋದಿಲ್ಲ. ಇದು ಎಕ್ಸ್ಟೀರಿಯರ್ ಸ್ಟೇರ್ ಕೇಸ್. ಮೇಲ್ಗಡೆ ಹೋದ್ರೆ ಒಂದು ರೂಮು ಟಾಯ್ಲೆಟ್ ಇದೆ ಅಂತ ಹೇಳಿದ್ನಲ್ಲ, ಸೊ ಮೇಲ್ಗಡೆ ಇದೆ, ಬನ್ನಿ ನೋಡೋಣ. ಸೊ ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಒಂದು ಈಸ್ಟ್ ಫೇಸಿಂಗು 30-40 ಸೈಟ್ ಅಲ್ಲಿ. ಸೊ ಗ್ರೌಂಡ್ ಫ್ಲೋರು ಮತ್ತೆ ಫಸ್ಟ್ ಫ್ಲೋರು ಟೆರೇಸ್ ಅಲ್ಲಿ ಒಂದು ರೂಮು ಟಾಯ್ಲೆಟ್ ಯಾವ ತರ ಬರ್ಲಿ ಅಂತ ಪ್ಲಾನ್ ಮಾಡ್ಕೊಂಡಿದ್ವು, ಅದೇ ತರ ಬಂದಿದೆ. ಮುತ್ತುರಾಜ್ ಅವರೇ, ಈಗ ಓವರ್ ಆಲ್ ಕಾನ್ಸೆಪ್ಟ್ ನಿಮ್ಗೆ ಯಾವ ತರ ಇಷ್ಟ ಆಯ್ತು ಮನೇಲಿ? ನಮ್ಗೆ ಎಲ್ಲ ತರದಲ್ಲಿ ಇಷ್ಟ ಆಗೈತೆ. ಮತ್ತೆ ನಿಮ್ಮಿಂದ ನಮ್ಗೆ ಅಮೌಂಟ್ ಉಳಿಕೆ ಆಗೈತೆ, ಕೆಲ್ಸನೂ ಚೆನ್ನಾಗ್ ಬಂತು, ದುಡ್ಡು ಕಮ್ಮಿ ಆಯ್ತು. ಕರೆಕ್ಟ್, ಓಕೆ. ಬೇರೆಯವ್ರಿಗೆ ನಾವು ಕೆಲಸ ಕೊಟ್ಟಿದ್ರೆ ಏನಾಯ್ತು, ದುಡ್ಡು ಹೋಗೋದು, ಕೆಲ್ಸನೂ ಹೋಗೋದು. ಈಗ ನಮ್ ಕೆಲ್ಸನೂ ಕರೆಕ್ಟ್ ಆಗಾಯ್ತು, ಮತ್ತೆ ದುಡ್ಡು ಉಳಿತು. ಒಂದ್ 4-5 ಲಕ್ಷ ದುಡ್ಡು ಉಳಿತು ನನ್ಗೆ. ಓಕೆ ಓಕೆ ಓಕೆ. ಸೊ ಇವಾಗ ಓವರ್ ಆಲ್ ನಿಮ್ಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆದ್ಮೇಲೆ ನೀವು ಕಟ್ಟಬೇಕಾದ್ರೆ, ನೀವು ಕಟ್ಟಿದ್ರೆ ಹೆಂಗಿರುತ್ತೆ ಅಂತ ಅನ್ಕೊಂಡಿದ್ರು, ಅದಕ್ಕಿಂತ ಚೆನ್ನಾಗಿ ಬಂತ? ಹೌದು ಸರ್. ಈ ಏರಿಯಾದಲ್ಲಿ ಯಾರ್ದು ಇಲ್ಲ. ಈ ಬಂದವರೆಲ್ಲ ಅಂತಾರೆ ಚೆನ್ನಾಗಿದೆ, ನಾವು ಇದೇ ತರ ಮಾಡಿಸ್ಬೇಕು. ಇದು ನಂದು ಅಂದ್ರೆ ಯಾರು ನಂಬಲ್ಲ. ಇದು ನಂದು ಅಂದ್ರೆ ಬೇರೆ ಯಾರು. ಎಲಿವೇಶನ್ ಡಿಸೈನ್ ಆತರ ಬಂದಿದೆ. ಹೌದು ಸರ್. ಎಲಿವೇಶನ್ ಡಿಸೈನ್ ನೋಡ್ಬಿಟ್ಟು ಯಾರೋ ಆಫೀಸಲ್ಲಿ ದೊಡ್ಡವ್ರು ಕಟ್ಟಿರ್ಬೇಕು, ಇದು ಮುತ್ತುರಾಜ್ ಅವ್ರದ್ದಲ್ಲ ಅಂತಾರೆ. ನಾನು ಇದು ನಮ್ಮನೆ ಬನ್ನಿ ಸರ್ ಕುತ್ಕೊಳ್ಳಿ ಅಂತಂದ್ರೆ
ನೆಗಿತಾರೆ ಅವರು ನಂದು ಅಲ್ಲ ಅಂತ. ಅಂದ್ರೆ ನೀವ್ ಏನ್ ಅನ್ಕೊಂಡಿದ್ರು ಅದಕ್ಕೆ ಹೌದು ತುಂಬಾ sir. ಚೆನ್ನಾಗಿ ಬಿಲ್ಡಿಂಗ್ ಔಟ್ಪುಟ್ ಬಂದಿದೆ. ಹೌದು ತುಂಬಾ ಚೆನ್ನಾಗಿ ಬಂತು. ಆಮೇಲೆ ಏನ್ ಗೊತ್ತಾ, ತುಂಬಾ ಖುಷಿ. ನಾವು ಯಾವಾಗ ಎಷ್ಟೇ ಮಾಡಿರ್ಬೋದು, ಎಲ್ಲೇ ಹೋಗಿರ್ಬೋದು, ಮನೆಗ್ ಬಂದ್ರೆ ಒಂಥರ ಖುಷಿ. ಮನೆ ಚೆನ್ನಾಗ್ ಕಾಣಿಸ್ತದೆ, ಮನೆ ಚೆನ್ನಾಗ್ ಕಾಣಿಸ್ತದೆ, ಬಂದವರು ಚೆನ್ನಾಗದೆ ಅಂತಾರೆ. ಅದಕ್ಕೋಸ್ಕರ ನಮ್ಗೆ ಖುಷಿ ಐತೆ. ಎಷ್ಟೇ ಟೆನ್ಷನ್ ಇದ್ರು ಮರ್ತೋಗಿರ್ತೀವಲ್ಲ. ಮನೆ ಚೆನ್ನಾಗಿದ್ರೆ ಎಷ್ಟೇ ಟೆನ್ಷನ್ ಇದ್ರು ಎಷ್ಟೇ ಇದಿದ್ರು ಮರ್ತೋಗ್ತೀವಿ. ಬಟ್ ನಾವ್ ಏನ್ ಅಂದ್ಕೊಂಡಿದ್ವು ಆ ಪಿಕ್ಚರ್ ಅಲ್ಲಿ ಬಂದೈತೆ, ಅಷ್ಟಕ್ಕೆ ನಮ್ಗೆ ಖುಷಿ ಸರ್. ಥ್ಯಾಂಕ್ ಯು ಸರ್. ಮತ್ತೆ ಕೃಷ್ಣಮೂರ್ತಿ ಸರ್, ಇವಾಗ ನಿಮ್ಮ ತಮ್ಮವ್ರ ಬಿಲ್ಡಿಂಗು ಓವರ್ ಆಲ್ ನೀವು ನೋಡಿದಿರಿ. ಸೊ ಓವರ್ ಆಲ್ ಆಗಿ ಒಂದು ನಿಮಿಷದಲ್ಲಿ ನಮ್ಮ ವ್ಯೂವರ್ಸ್ ಏನಂತ ಹೇಳ್ತೀರಾ? ಹಿಂಗ್ ಇಷ್ಟ ಆಯ್ತು ಈ ಬಿಲ್ಡಿಂಗ್? ಸರ್ ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಹಾ ಈ ತರ ಬಿಲ್ಡಿಂಗ್ ಬರ್ತಾ ಇರ್ಲಿಲ್ಲ. ಆದ್ರೆ ಇಂಜಿನಿಯರ್ ಕಡೆಯಿಂದ ಹೋದ್ಮೇಲೆ ಒಳ್ಳೆ ಪ್ಲಾನಿಂಗ್ ಪ್ರಕಾರನೇ ಬಂತು. ಆದ್ರೆ ನನಗೆ ಜಾಸ್ತಿ ಇಷ್ಟ ಆದದ್ದು ಈ ಡೈಮಂಡ್ ಇದ್ರದ್ದು ಚೆನ್ನಾಗಿ ಇಷ್ಟ ಆಯ್ತು. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗೂ ಬಂತು. ಪಿಕ್ಚರ್ ಎಲ್ಲ ನೀಟಾಗಿ ಬಂದಿದೆ. ಅದ್ರಲ್ಲೇನು ಎರಡು ಮಾತೇನಿಲ್ಲ, ಸ್ಯಾಟಿಸ್ಫೈ ಇದೀರಾ? ಸೂಪರ್ ಆಗಿದೆ ಸರ್. ಥ್ಯಾಂಕ್ ಯು ಮುತ್ತುರಾಜ್ ಸರ್. ಥ್ಯಾಂಕ್ ಯು ಸರ್. ಒಳ್ಳೆ ಆಪರ್ಚುನಿಟಿ ಕೊಟ್ರಿ. ಇಲ್ಲ ಸರ್, ನೀವು ಮಾಡಿರೋದಕ್ಕೆ ನಾವು ಕೊಡ್ತಾ ಇರೋದು, ಮಾಡ್ಲಿಲ್ಲ ಅಂದ್ರೆ ಯಾರು ಸರ್ ಕೊಡ್ತಾ ಇದ್ರು? ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸರ್. ನಿಮ್ಮ ಕೆಲಸ ಬಗ್ಗೆನೂ ಅಷ್ಟೇ ಅಷ್ಟು ಅಭಿಪ್ರಾಯ ನಮ್ಗಿದೆ ಸರ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸೋ ಮಚ್. ಓಕೆ ಓಕೆ, ಥ್ಯಾಂಕ್ ಯು.